ಪಾರವೂನ್ ಗುಡಿಗೆ. ಅಲ್ಲ ಕಮ್ಮಿ ಮಾಡ, ಪಾರವನು ಅವನು ದೇವವನು ಅವನು. ಮೈಕ್ ಆನ್ ಮಾಡಿಲ್ಲ. ಅಯ್ಯಾ ನಮ್ ಕೈನಾಗ ಏನೈತೆ ಹೇಳಿ ಇರಿಯಾ, ಆ ದ್ಯಾವ್ ಕೊಡ್ಬೇಕು ನಮಗಿಲ್ಲಿ ಉದುರ್ಬೇಕಪ್ಪ. ಅಂದ್ರೆ ನೀನ್ ಅಪ್ಪ ಅನ್ಸ್ಕೊಳ್ದೆ ಇರೋದಕ್ಕೆ ನಾನ್ ಕಾರಣ ಅಂತ ಹೇಳ್ತಾ ಇದ್ಯಾ? ಲೇ ಲೇ ಇರಿಯಾ, ನಂದು ಇಷ್ಟು ನಿಂದೆ ಇಷ್ಟು ಅಲ್ಲ ಕಣ್ರಪ್ಪ. ಫಲವತ್ತಾಗಿರೋ ಭೂಮಿನ ಚೆನ್ನಾಗಿ ಉತ್ತಿ ಗಟ್ಟಿಯಾಗಿರೋ ಬೀಜ ಬಿತ್ತಿದ್ರೆ ತಾನೇ ಮೊಳಕೆ ಬರೋದು. ಇಲ್ಲಿ ಭೂಮಿ ಏನೋ ಫಲವತ್ತಾಗೆ ಅದೆ, ಯಾಕೋ ಬಿತ್ತ ಬೀಜನೇ ಜೊಳ್ಳಾಗ ಹೋಗದೆ. ಮೊಳಕೆ ಬಂದ್ರೆ ಎಲ್ಲಿಂದ ಬಂದದ್ದು ಮೊಳಕೆ, ಎಲ್ಲಿಂದ ಬಂದದ್ದು? ಭೂಮಿ ಏನೋ ಫಲವತ್ತಾಗದ. ಏನೋ ಏನೋ ಆದ್ರೂ ಯಾಕೆ ಮಕ್ಕಳ ಹೇಳ್ತಾರಲ್ಲ ಅದನ್ನೇ ಹೇಳ್ತಾರ, ಜೋಳ ಬೀಜ ಬಿತ್ತಾ ಇದೆಯಾ ನೋಡ್ಕೋ ಅಂತ. ನಾನು ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ದೀನಿ, ಒಂದನ್ನು ಬಿಟ್ಟಿಲ್ಲ ಗೊತ್ತಾ? ಒಂದ ಎರಡ ಹೇಳ್ತೀರಿ ಲೆಕ್ಕ ಹಾಕೋ. ಹನುಮಬ್ದೇವ್ರಿಗೆ ಹಣ್ಣು ಕೊಟ್ಟೆ, ಬರ್ಮಬ್ದೇವ್ರಿಗೆ ಎಣ್ಣೆ ಕೊಟ್ಟೆ, ಹೊಂಡದಾಗೆ ಅಂತರು ಗಂಗೆ ಬಿಟ್ಟೆ, ಓಣ್ಯಗಿನ ಮಕ್ಳು ಬೆನ್ಮೇಲೆ ಬರೀ ಹಾಕ್ತೆ, ಹಾವು ತಿಂದೆ, ಚೇಳ್ ತಿಂದೆ, ಎಷ್ಟೆಲ್ಲ ತಿಂದ್ರು ಹೊಟ್ಟೆಲ್ ಮಾತ್ರ ಒಂದ್ ಹುಳ ಹಿಂಗೆ ಹಿಂಗೆ ಅಂತ ಓಡಾಡ್ತಾ ಇದ್ದ. ಇದನ್ನೆಲ್ಲ ಇನ್ ಯಾರು ಹೇಳ್ಕೊಡ್ತಾರೆ? ಮೊನ್ನೆ ಜಾತ್ರೆಗೆ ಹೋಗಿದ್ದಾಗ ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ನಮ್ಮವ್ವ. ನೋಡೋ ಮಗ ಉಡ್ಸಕ್ ಆಗ್ತಾ ಇದ್ರುನುವೆ ನಿನ್ ಜೊತೆ ಸಂಸಾರ ಮಾಡ್ತಾ ಇದೀನಿ, ಏನು ಕೇಳು? ನಮ್ಮವ್ವ ಅವ್ವ ಇಡೀ ಚಂದ್ರೆ ಎಲ್ಲ ಜಾಲಾಡಿದ್ರು ಇಂತ ಪಿಗರು ಸಿಗಕ್ಕಿಲ್ಲ, ಇರದೆ ಇದೊಂದು ಪೀಸು ಕಟ್ಕೊ ಹೋಗು, ಮಕ್ಕಳನ್ನ ಉದುರ್ಸಾಕ್ಬಿಡ್ತಾರೆ ಅಂತಂದು ಅವಳು ಹೇಳಿದ್ಲಲ್ಲ. ಅನ್ನೋ ಕಾರಣಕ್ಕೆ ನಿನ್ನ ಮದ್ವೆ ಆಗಿ ಸಂಸಾರ ಮಾಡ್ತಾ ಇದೀನಿ ಅಂತದ್ರಲ್ಲಿ ನಮ್ಮವನಿಗೆ ಬೈತಾ ಇದೆಯಲ್ಲ ಅಂತದ್ ಎಲ್ಲ ಮಾಡಿದ್ಲ ನಮ್ಮವ ನಿನ್ಗೆ? ಅಂತ ತಪ್ಪು ಏನ್ ಮಾಡುದಂತ ಕೇಳಮ್ಮ ಹೇಳ್ತೀನ. ಮೊನ್ನೆ ಮಾರಮ್ಮನ ಹಬ್ಬ ಮಾಡಿದಂತ ನಿನ್ನ ಕರ್ಕೊಯ್ ಬಂದಿದ್ನಲ್ಲ, ಆಗ ಬಾಗ್ಲಿಗ್ ಬಂದ ನಿಮ್ಮವ್ವ ದೇವತೆ ತರ ಕಂಡ ಮುಡಿ ತುಂಬಾ ಸರ್ಗಾಕೊಂಡು ಹಣೆ ತುಂಬಾ ಸ್ತುತ ಮಲ್ಗೆ ಮುಡ್ಕೊಂಡ ಹಣೆ ಮೇಲೆ ಹಣೆ ಮೇಲೆ ಮಡಿ ಕಡಿದ್ಲ ಹಂಗೆ ಹೇಳು. ಮತ್ತೆ ಹಣೆ ಮೇಲೆ ಇಷ್ಟು ಅಂತೀಯ ಕುಕುಮ ಇಕ್ಕೊಂಡು ನಮ್ಮೂರ್ ಮಾರಮ್ಮ ಕಣ್ಣ ಕಂಡ ನನ್ಗೂ ಆಸೆ ಆಗ್ಬಿಟ್ಟು ಕಣಮ್ಮ. ಅತ್ತ ಸೀರೆ ಸಣ್ಣ ಮಾಡ್ಕ, ಅತ್ತ ಸೀರೆ ಮಾಡ್ಕೊತೀನಿ ಅಂತ. ಏನ ಏನ ಮುದವಿದೆ? ಏನ್ ಕೊಟ್ಟ ಅತ್ತ ಕಣ್ಣು ಕೊಟ್ಟವ್ರು ಅದ್ಕೆ ಕಾನು ಕಾಣಿಲ್ವಾ ಒಂದ್ ಸ್ವಲ್ಪ ಸೀರೆ ತತ್ತ ಸಣ್ಣ ಮಾಡ್ಕೊತೀನಿ ಅಂದ. ಅಷ್ಟಕ್ಕ ನಮ್ ಚಂದ್ರ ಅಕ್ಕ ಪಕ್ಕ ಜನ ತುಂಬಿಸ್ಬಿಟ್ಟ ಇಲ್ಲಿ ಗೊಳ್ಳ ಮಾಡ್ಬಿಡ್ ಕಡಮ. ನಿನ್ನ ಬುದ್ಧಿ ಎಂತದ್ದು ಅಂತ ನನಗ್ ಗೊತ್ತಿಲ್ವಾ? ರಸ್ತೆಲಿ ನೆಲ ಕೆರಿತಾರುವಾಗ ಕಣ್ಣು ಮುಂದೆ ಎಣ್ಣೆ ಹೋದ್ರು ಜೋಲ್ ಸುರ್ಸ್ಕೊಂಡ್ ಅದನ್ನೇ ನೋಡ್ತಾ ಇರ್ತೀಯ. ಅಲ್ಲ ಹೆಣ್ ನೋಡಕ್ಕೆ ಅಂತ ಇವ ಫಸ್ಟ್ ನಮ್ ಮನೆಗೆ ಬಂದಾಗ ಎಲ್ಲರೂ ತಲೆ ಎತ್ತಿ ಗಂಡು ಮುಖ ನೋಡವ ಅಂತ ಹೇಳಿದ್ರೆ ತಡಿಯಪ್ಪ ನನ್ ಗಂಡ ಆಗೋನ್ ಹೆಂಗೋನೆ ಪೇಸ್ ಕಟ್ ನೋಡ್ಕೊಳಮ್ಮ ಅಂತ ಅನ್ಬಿಟ್ಟು ಇವನ್ ಕಡೆಗೆ ತಿರುಗ್ ನೋಡಿದ್ರೆ ಇವನು ನನ್ ನೋಡ್ತಾ ಇಲ್ಲ, ಬೇರೆ ಎಲ್ಲೋ ನೋಡ್ಕೊಂಡು ಸನ್ನೆ ಮಾಡ್ತಾವ್ನೆ. ಇದೇನಿದು ಹುಡುಗಿನ ನೋಡೋದು ಬಿಡ್ಬಿಟ್ಟು ಇವನ್ ಎಲ್ಲೋ ಸನ್ನೆ ಮಾಡ್ತಾವನಲ್ಲ ಅಂತ ತಿರುಗ್ ನೋಡಿದ್ರೆ ಇವನು ನಮ್ಮ ಅವನಿಗ್ ಸನ್ನೆ ಮಾಡ್ತಾವನೆ. ಆವಾಗ್ಲೇ ಗೊತ್ತಾಯ್ತು ಇದಕ್ಕೆ ಫಸ್ಟ್ ಹ್ಯಾಂಡ್ ಗಿಂತ ಸೆಕೆಂಡ್ ಹ್ಯಾಂಡ್ ಮೇಲೆ ಕಣ್ ಜಾಸ್ತಿ ಅಂತ. ಯಾಕೆ ಹೇಳಿ ಫಸ್ಟ್
ಸೆಕೆಂಡ್ ಅನುಭವ ಕಮ್ಮಿ ಸೆಕೆಂಡ್ ಹ್ಯಾಂಡ್ ಆದ್ರೆ ಅನುಭವ ಜಾಸ್ತಿ ಅಲ್ವಾ ಮೊನ್ನೆ ಜಾತ್ರೆಗೆ ಹೋಗಿದ್ದಾಗ ಆಗಿದ್ದ ಇಷ್ಟೇ ಕಂಡ್ರವ ನಮ್ಮವ್ವ ಹಾಜರದ ಕೂತಿದ್ಲು ಕಾಲ್ ತುಂಬಾ ನೆರಿಗೆ ಹಾಕೊಂಡಿದ್ಲು ನೀ ಇವನು ನಮ್ಮ ಅವ್ವನ ಹತ್ರ ಬಂದ್ಬಿಟ್ಟು ಅತ್ತೆವ್ವ ನಿನ್ ಸೀರೆ ನೆರಿಗೆ ನಾವು ಸಿಮ್ಮೆ ಹಾಕೆತ್ತವ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ತೀನಿ ಅನ್ನದ ಬಿಟ್ಬಿಟ್ಟು ಏಕಾಏಕಿ ನಮ್ಮ ಅವ್ವನ ಹತ್ರ ಬಂದ್ಬಿಟ್ಟು ಅತ್ತೆವ್ವ ನಿನ್ ಸೀರೆ ಎತ್ಕೊಂಡು ನಾ ಮಾರ್ತೀನಿ ಅಂದ್ರೆ ನಮ್ಮ ಅವ್ವ ಬಿಟ್ಬಿಡ್ತಾಳ ಏನ್ ಅಷ್ಟು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡಿದ್ಯಾ ನಮ್ಮ ಅವ್ವನ್ಗೆ ಅಲ್ಲ ಕಮ್ಮಿ ಮಾಡ ಅವಳು ಬುದ್ಧಿ ಇದ್ರೆ ನಿನ್ಗೆ ಕಮ್ಮಿ ಹಾಲು ಉಚ್ಚ ಹೇಳುತ್ತಿನು ಅಂತ ಹೇಳ್ತಿದ್ದು ಆಡ ಮಕ್ಕಳಿಗೆ ಬರ್ರಿ ಹಾಕು ಅಂತ ಹೇಳ್ತಿದ್ದು ಯಾಕೆ ಅಂತಂದ್ರೆ ಇಲ್ಲಂತೂ ಮಕ್ಕಳಾಗ್ಲಿಲ್ಲ ಹಂಗಾದ್ರೂ ಮಕ್ಕಳಾಯ್ತವೇನು ಅಂತ ಮಾಡ ಹಾವು ಉಚ್ಚ ಹೇಳುತ್ತಿಂದೆ ಮಕ್ಕಳಿಗೆ ನಿನ್ನ ಅಜ್ಜಿ ಜಾತಿಗೆ ಮುಟ್ಟಿದ್ದೆ ಮೈಗೆ ಇಸಾರ್ಗಿದ್ದು ಸ್ವಾರ್ಥಿತ್ತದೆ ಕಣಮ್ಮ ಅಯ್ಯ ಹೋಗು ಸತ್ರೆ ಸಾಯ್ತೀನಿ ನಿನ್ನಂತ ಕೈಲಾಗ್ದಿರ ಗಂಡನ ಕಟ್ಕೊಂಡು ಜೀವನ ಪೂರ್ತಿ ಬಾಳೋದಕ್ಕಿಂತ ಸಾಯೋದೇ ಎಷ್ಟೋ ಮೇಲು ಆದ್ರೆ ಒಂದಂತ ಗೆಪ್ತಿ ಮಾಡಿಕೋ ಸಾಯೋದ್ರೊಳಗೆ ಒಂದು ಮಗುನ ಉದುರಿಸ್ಬಿಟ್ಟಯ್ಯ ಸಾಯೋದು ಅಲ್ಲ ಕಮ್ಮೆ ಸ್ವಾರ್ಥಿತ್ತದ ಇನ್ನೊಂದ್ ಮದ್ವೆ ಮಾಡ್ಬೇಕಂತ ಮರ್ಯಾಪಂಗ ಆಸೆ ಏನಮ್ಮ ನಿಂಗ ಇನ್ನೊಂದ್ ಮದ್ವೆ ಬಾಲ ಇಲ್ಲಿ ಮಕ ಈ ಕಡೆ ತಿರುಗಿಸು ಕಟ್ಕೊಂಡಿರೋ ಒಂದ್ ಹೆಂಡತಿಗೆ ಮಗ ಉಡ್ಸೋ ಯೋಗ್ಯತೆ ಇಲ್ಲ ಇವನಿಗೆ ಅವಳನ್ನ ಕರ್ಕೊಂಬಂದ ಅದೇನ್ ಕಿಸ್ತು ಹಾರಾಕ್ಬಿಟ್ಟಿಯೋ ಕಾಳೆ ಆಯ್ತಾಯ್ತು ಅದ್ ಯಾವಳನ್ನ ಮದ್ವೆಯಾಗಿ ಕರ್ಕೊಬತ್ತೀಯ ಕರ್ಕೊಬ ಲೇ ಸದ್ಯ ಮ್ಯಾಕೊಂಡೋಯ್ತೀನಿ ಅನ್ಕೊಂಡಿದ್ಯಾ ಯಾವ್ದೇ ಕಾರಣಕ್ಕೂ ಇಲ್ಲ ನಮ್ಮನೆ ತೊಲೆ ಮೇಲೆ ನೇತಾಕೊಂಡಿರ್ತೀನಿ ನೀನು ನಿನ್ ಹೆಂಡ್ರು ಮನೆ ಬಾಗ್ಲ ಹತ್ರ ಬರ್ಬೇಕು ಹಂಗೆ ಮಡಗ್ಬಾರ್ದ ಜಾಗದ ಮೇಲೆ ಕಾಲ ಮಡಗ್ಬಿಟ್ಟು ಹಂಗೆ ಹೊಸ್ಕಾಕ್ಬಿಡಲ್ವಾ ಬೆಳಗ್ಗೆ ಹುಡುಕ್ಬೇಕು ನೀನ್ ಹೆಂಡತಿ ನನ್ ಗಂಡಂದೆಲ್ಲಿ ನನ್ ಗಂಡಂದೆಲ್ಲಿ ನನ್ ಗಂಡಂದೆಲ್ಲಿ ಅಂತ ಬಾ ನಿನಗೆ ಮದ್ವೆನಾ ನಾನ್ ಮಾಡ್ತೀನಿ ಬಾ ಮಾಡೋ ಯಾಕೋ ಈ ಚಂದ್ರ ಕಾವ್ಗೆ ನಮ್ಗೆ ಮಕ್ಕಳಾಗೋ ಕೆಪಾಸಿಟಿ ಇಲ್ಲ ಬ್ಯಾಟೆ ದಿಕ್ಕೆ ಬೆಂಗಳೂರು ಕಡೆ ಕೊಂಡಮ್ಮ ಬ್ಯಾಟೆ ಕಾವ್ಗಾರು ನಮ್ಮ ಮಕ್ಕಳಾದ ದೊಡ್ಡದ ಹುಟ್ಟಿ ಬೆಳೆದಿರೋ ಊರಲ್ಲೇ ನಿನಗೆ ಕಾವು ಸಿಗ್ತಾ ಇಲ್ಲ ಅಂದ್ರೆ ಇನ್ ಯಾವ ಊರ್ಗ ಹೋದ್ರು ತಾನೆ ಏನ್ ಏರೋದು ನಿನಗೆ ಸರಿ ಇಷ್ಟೆಲ್ಲ ಹೇಳ್ತಾ ಇದೀಯ ಅಂದ್ಮೇಲೆ ನಡಿ ಅದು ಒಂದ್ ಕೈಯ ನೋಡೇ ಬಿಡುಮ್ಮ ಬರೋ ಬಂದಿವೆ ಮೇಡಮ್ ಈ ಊರಲ್ಲಿ ಉಪ್ಪು ತಿಂದು ಅನ್ನ ತಿಂದಿದ್ದೀವಿ ಉಪ್ಪು ತಿಂದು ಅನ್ನ ತಿಂದ ಹೇಳು ಹೇಳು ಎರಡು ಮೂರು ತಿಂತ ಇದೀಯ ಉಪ್ಪು ಋಣ ತಿಂದೇವೆ ಆ ಋಣಕ್ಕೋಸ್ಕರ ಚಂದ್ರ ಗಾಮದಲ್ಲೇ ಒಂದ್ ನಾಕ್ ಸ್ಟೆಪ್ ಹಾಕ್ಬಿಟ್ಟೆ ಚಂದ್ರ ಖುಷಿ ಪಡಿಸ್ಬಿಟ್ಟೆ ಹಂಗೆ ಪ್ಯಾಡ ತಗೊಂಡಾಗ ಅವ್ರಿಗೆ ಖುಷಿ ಪಡಿಸ್ತೀಯೋ ಇಲ್ಲ ಸೌರ್ಕೊಂಡು ನೀನೇ ಖುಷಿ ಪಡಿಸ್ತೀಯ